ಅಧ್ಯಾಯ ಒಂಬತ್ತು ರಾಜವಿದ್ಯಾ ರಾಜಗುಹ್ಯ ಯೋಗ ಶುದ್ಧ ಮನಸ್ಕನೆ ನಾನು ಪರಮ ರಹಸ್ಯ ಒರೆವೆನು ಶ್ರೇಷ್ಠ ಸುಲಭವಾದಂಥ ಸಂಸಾರವ ಕಡಿದೊಗೆವಂಥ ರಾಜವಿದ್ಯೆಯನ್ನು ಬೋಧಿಪೆ ಪ್ರಾರ್ಥನೆ ಅನುಭವ ಜ್ಞಾನದಿ ಸಾರ್ಥಕಗೊಳಿಸಿಕೋ ಸೂಕ್ಷ್ಮತರದಿ ನನ್ನಿಂದ ಇಡೀ ವಿಶ್ವ ವ್ಯಾಪಿಸಿದೆ ಎಂದ ಜೀವರಾಶಿಗಳು ಎಲ್ಲ ನನ್ನಲ್ಲಿಯೇ ಇರುವುದು ಅಂದ ನಾನಿಲ್ಲವು ಆ ಜೀವಗಳಲ್ಲಿ ಮತ್ತೆ ಕಾಪಾಡುವ ಹೊಣೆ ನನದೇ ಎಂದ ಯೋಗ ಐಶ್ವರ್ಯವ ನೋಡು ಇದು ಪರಮಾಶ್ಚರ್ಯವು ಕೇಳು ಆಕಾಶದಿ ಸಂಚರಿಪ ಗಾಳಿಯ ತೆರಲೋಕವು ನೋಡು ನಿರ್ಲೇಪನು ಆಕಾಶದ ತೆರ ಯಾರೊಡನೆಯೂ ಅಂಟಿಲ್ಲವು ಎಂದವ ನನ್ನ ಪ್ರಕೃತಿ ಶಕ್ತಿಯಲೇ ಮತ್ತೆ ಮತ್ತೆ ಲೋಕ ಸೃಷ್ಟಿಸುವೆ ಪರತಂತ್ರದ ಜೀವಗಳ ನಾ ಸಾಕ್ಷಿಯಾಗಿ ನೋಡುತ್ತಿಹೆ ತ್ರಿಗುಣಾತ್ಮಕ ಮಾಯೆಯ ಕಾರಣದಲ್ಲಿ ಜಗ ಪರಿವರ್ತನೆಗೊಳ್ಳುತ್ತಿದೆ ಎಂದನು ಮಾನುಷ ದೇಹದಲ್ಲಿರುವ ನನ್ನ ಅರಿಯದ ಮೂಢರು ಎಲ್ಲ ಈಶನಾಸ್ತಿಕದ ಭಾವ ಆ ಕರ್ಮವೇ ನಿಷ್ಫಲವೆಲ್ಲ ಎಲ್ಲ ಜೀವಗಳ ಪ್ರಭು ನಾನೆಂಬುದ ಶಮದಮಗೊಂಡವರರಿಯುವರೆಲ್ಲ ನನ್ನಲೆ ಶರಣಾದವರು ಬಹುವಿಧದಲ್ಲಿ ಪೂಜಿಸುತ್ತಿಹರು ಜ್ಞಾನ ಧ್ಯಾನ ಜಗಮುಖದಿ ಬಹುವಿಧದಿ ಉಪಾಸಿಸುತ್ತಿಹರು ಈ ಜಗ ಹವನದಿ ನಾನೇ ಯಜ್ಞವು ಹವಿಸು ಲೋಕವೆಲ್ಲ ಅರಿತವ ಬಲ್ಲವ ನಾನೇ ತಾಯಿ ತಂದೆ ಜಗಕ್ಕೆ ವಿಧಾತನು ಕರ್ಮದ ಫಲಕ್ಕೆ ವೇದ ವೇದ್ಯ ಓಂಕಾರ ಸ್ಥಿತಿಗತಿ ಲಯ ಕಾರಣಕಾರ ಧರಿಸುತ ವಿಶ್ವವ ಸಲಹುತ್ತಲಿರುವೆನು ಲೋಕ ಸುಹೃದ ನಾನೇನ ಬಯಸೆನು ಸುಡುವ ಸೂರ್ಯನು ಮಳೆಯೂ ಅಮೃತವು ಮರಣವು ಸಹ ನಾನು ಸತ್ಯ ಅಸತ್ಯದ ಒಳಗೆ ಅಡಗಿರುವ ತಥ್ಯವೇ ನಾನು ಅನನ್ಯ ಭಾವದಿ ನನ್ನೊಳಗಿರುವರ ರಕ್ಷಣೆಯ ಹೊಣೆ ಹೊತ್ತಿಹೆ ನಾನು ಸ್ವರ್ಗ ಭೋಗ ಬಯಸುವರು ಸಂಸಾರದಿ ಸುತ್ತು ತಲಿಹರು ವಿಧ ವಿಧ ದೇವರ ಭಜಿಸಿ ನನ್ನ ಮರ್ಮವ ತಿಳಿಯದೆ ಅವರು ವಂಚಿತರಾಗುತ್ತ ನನ್ನ ಪಡೆಯದಲೆ ದಿಕ್ಕ
ಚ್ಯುತಿ ಹೊಂದುತ್ತ ಬಳಲು ತಲಿಹರು ಬೇಕಿಲ್ಲವು ನನಗೇನು ಪರಿಪೂರ್ಣ ತೃಪ್ತನು ನಾನು ನೀ ಮಾಡುವುದೇನೇನು ಅದನ್ನರ್ಪಿಸು ಸಂಪೂರ್ಣವನು ಪೂಜಲ ಪಾತ್ರೆಯೋ ಫಲ ನೈವೇದ್ಯವೋ ಪ್ರೇಮ ಹೃದಯ ಕೊಂದೆ ಒಲಿಯುವೆ ನಾನು ಅರ್ಪಣ ಭಾವದ ಮನುಜ ಸನ್ಯಾಸಿಯೇ ಮನದಿದು ನಿಜ ದ್ವೇಷ ರಾಗವಿಲ್ಲದಲೆ ನಾನೊಲಿವೆನು ಭಕುತಿಗೆ ಸಹಜ ಪಾಪಿಗಳಲ್ಲಿ ಮಹಾಪಾಪಿಯಾದರೂ ಶರಣಾಗತನಿಗೆ ದೊರೆವೆನು ಇದು ನಿಜ ನನ್ನನಾಶ್ರಯಿಪ ಭಕ್ತ ಯಾರಾದರೂ ಆಗುವ ಸಮರ್ಥ ಯಾವ ವರ್ಣ ಧರ್ಮಗಳು ನನಗೆ ನಿಲ್ಲ ಜಾತಿಯ ಮರುಳು ಸ್ತ್ರೀಯಾದರೂ ನನ್ನ ಅನುರಕ್ತಿಯಲ್ಲಿರೆ ನಾಶಗೊಳ್ಳರು ಯಾರು ಭಾಷೆಯಿದೆಂದನು ಹೀಗಿರೆ ಭಕ್ತಿ ವಿಚಾರ ಹೇಳುವುದೇನು ಬ್ರಾಹ್ಮವು ಕ್ಷತ್ರ ಕರ್ಮವನರ್ಪಿಸಿ ನನಗೆ ಶರಣಾಗಿರು ನೀ ಮನದೊಳಗೆ ನಾಶ ದುಃಖಮಯ ಸುಳ್ಳಿನ ಈ ಜಗ ಸತ್ಯದ ಸುಳಿವನು ಹಿಡಿದು ನನ್ನನು ಪಡೆ ಓಂ ತತ್ ಸತ್ ಇತಿ ಶರಣೆನುತ ಪಠಿಸಿದ ಭಗವದ್ಗೀತಾಮೃತ ನರನಾರಾಯಣ ಸಂವಾದ ಇದು ಸಕಲೋಪನಿಷತ್ ಪರಮಾರ್ಥ ಬ್ರಹ್ಮವಿದ್ಯೆ ಇದು ಯೋಗಶಾಸ್ತ್ರವು ನವಮೋಧ್ಯಾಯದ ಸಾರ ಸಮರ್ಪಿತ ಶ್ರೀ ಕೃಷ್ಣಾರ್ಪಣಮಸ್ತು.